ಜಗತ್ತಿನಲ್ಲಿರುವ ಪ್ರಸಿದ್ಧ ಬೋಧನೆಗಳಂದರೆ ಮುಂಬೈನಲ್ಲಿ ಎಷ್ಟು ಪ್ರಸಿದ್ಧವಾಗಿದೆ ಅಂತ ಗೊತ್ತಿಲ್ಲ, ಆದರೆ ಪಾಶ್ಚಾತ್ಯದಲ್ಲಿ ತುಂಬಾ ಪ್ರಸಿದ್ಧವಾಗಿವೆ. ಈ ಕ್ಷಣದಲ್ಲಿರಿ ಅಂತಾರೆ, ಅದನ್ನು ಮುಕ್ತಗೊಳಿಸಿ ಎಲ್ಲ ಸರಿಯಾಗತ್ತೆ ಅಂತಾರೆ. ಅಂದರೆ ನಿಮ್ಮ ಹಿಂದೆ ಇನ್ಯಾರೋ ನಿಮ್ಮ ಜೀವನ ನೋಡಿಕೊಳ್ತಿರ್ಬೇಕು, ಆಗ ಬಿಟ್ಟುಬಿಡಬಹುದು. ಕೆಲವರು ಒಂದು ಸಲಕ್ಕೆ ಒಂದೇ ಕೆಲಸ ಮಾಡಿ ಅಂತಾರೆ. ನೋಡಿ, ಇವೆಲ್ಲ ನಿಮ್ಮನ್ನು ಹಿಂದಕ್ಕೆ ಕೊಂಡೊಯ್ಯೋ ಬೋಧನೆಗಳು. ಒಂದೆರಡನ್ನ ನೋಡೋಣ. ನೀವು ಯಾವುದನ್ನು ಬಿಟ್ಟುಬಿಡೋಕೆ ಸಾಧ್ಯ? ಸುಮ್ಮನೆ ಬಿಟ್ಟುಬಿಡಿ, ದೇವರು ಮಾಡ್ತಾನೆ ಅಂತಾರೆ. ನಿಮಗಿನ್ನೂ ಜೀವನ ಅರ್ಥ ಆಗಿಲ್ಲ, ಅದಕ್ಕೆ ಈ ರೀತಿ ಮಾತಾಡ್ತಿದ್ದೀರಿ. ಭ್ರಮಾಲೋಕದಲ್ಲಿದ್ದೀರಿ. ಜೀವನ ಅರ್ಥ ಆದಾಗ ಗೊತ್ತಾಗತ್ತೆ ಯಾವುದನ್ನು ಬಿಡೋಕ್ಕಾಗಲ್ಲ, ಎಲ್ಲನೂ ನಿರ್ವಹಿಸಬೇಕು ಅಂತ. ನಿಮ್ಮ ಉದ್ಯಮಾನ ಸುಮ್ಮನೆ ಬಿಟ್ಟು ನೋಡಿ ಏನಾಗುತ್ತೆ ಅಂತ. ಇನ್ನೂ ಅತಿಶಯವಾದ್ದನ್ನು ಮಾಡಿ, ಡ್ರೈವ್ ಮಾಡುವಾಗ ಬಿಟ್ಟುಬಿಡಿ. ಅನೇಕರು ಇದನ್ನೇ ಮಾಡಿದಾಗಿದೆ. ಬಿಟ್ಟು ನೋಡಿ, ನೀವು ಸಾಯ್ತೀರಿ ಅಥವಾ ಇನ್ಯಾರೋ ಸಾಯ್ತಾರೆ. ಈ ಪ್ರಸಿದ್ಧ ಬೋಧನೆಗಳು, ದುರದೃಷ್ಟವಶಾತ್ ಇವೆಲ್ಲ ಪ್ರಸಿದ್ಧವಾಗಿವೆ. ಇವು ಮಾನವತೆಯನ್ನು ದೊಡ್ಡ ಗೋಜಲಿಗೆ ಸಿಕ್ಕಾಕಿಸಿದೆ. ಇತ್ತೀಚೆಗೆ ಅಮೆರಿಕಾದಲ್ಲಿ ಕೆಲವರನ್ನು ಭೇಟಿಯಾದೆ. ಅವರು ಈ ಕ್ಷಣದಲ್ಲಿರಿ ಅನ್ನೋದನ್ನು ಅನುಸರಿಸುವ ಜನರು. ನಾನು ಕೇಳ್ತಿರೋದು, ನೀವು ಬೇರೆ ಎಲ್ಲಾದರೂ ಇರೋಕೆ ಸಾಧ್ಯನಾ? ಬೇರೆಡೆ ಇದ್ದು ತೋರಿಸಿ ನೋಡೋಣ ಪ್ಲೀಸ್. ನಿಮ್ಮಲ್ಲಿ ಯಾರಿಗಾದರೂ ಈ ಕ್ಷಣವನ್ನು ಬಿಟ್ಟು ಬೇರೆ ಎಲ್ಲಾದರೂ ಇರೋಕ್ಕಾಗುತ್ತಾ? ಸಾಧ್ಯನಾ? ಈಗ ಇಲ್ಲಿ ಬಿಟ್ಟು ಬೇರೆ ಎಲ್ಲಾದರೂ ಇರೋಕ್ಕಾಗುತ್ತಾ? ಇಲ್ಲ. ಮತ್ತೆ ಅಂತಹ ಬೋಧನೆ ಯಾಕೆ ಬೇಕು? ಅವರೇನು ಹೇಳ್ತಿದ್ದಾರೆ ಅಂದರೆ, ನಾಳೆ ಬಗ್ಗೆ ಯೋಚಿಸಬೇಡಿ, ನಿನ್ನೆ ಬಗ್ಗೆ ಯೋಚಿಸಬೇಡಿ ಅಂತ. ಮೆದುಳಿನ ಅರ್ಧ ಭಾಗ ತೆಗೆದ್ರೆ ಅದಾಗತ್ತೆ. ನಿಮ್ಮ ಅರ್ಧ ಮೆದುಳನ್ನು ತೆಗೆದ್ರೆ ನಾಳೆ ಬಗ್ಗೆ ನಿನ್ನೆ ಬಗ್ಗೆ ಯೋಚಿಸೋಕೆ ಆಗೋಲ್ಲ, ಕೇವಲ ಈ ಕ್ಷಣದಲ್ಲಿರೋದಷ್ಟೇ. ದಿಸ್ ಇಸ್ ಆಲ್ ಕಮಿಂಗ್ ಬಿಕಾಸ್ ಪೀಪಲ್ ಡು ನಾಟ್ ಈವನ್ ನೋ ಹೌ ಟು ಸಿಟ್ ಇನ್ ಒನ್ ಪ್ಲೇಸ್ ಪೀಸ್ಫುಲಿ. ಓಕೆ, ಇವೆಲ್ಲ ಬರ್ತಿರೋದು ಯಾಕಂದ್ರೆ ಜನರಿಗೆ ಒಂದು ಜಾಗದಲ್ಲಿ ಶಾಂತಿಯಿಂದ ಕೂರೋದು ಗೊತ್ತಿಲ್ಲ, ಸರಿನಾ? ಹಾಗಾಗಿ ಇಂತಹ ಪರಿಹಾರಗಳನ್ನು ಕಂಡುಕೊಳ್ತಿದ್ದಾರೆ. ಶಂಕರನ್ ಪಿಳ್ಳೆ ಒಂದು ಮೆಡಿಕಲ್ ಶಾಪ್ ತೆರೆದ ಅಮೆರಿಕದಲ್ಲಿ. ಒಂದಿನ ಅವನಿಗೆ ಏನೋ ಒಂದು ಕೆಲಸ ಬಂತು, ಸಣ್ಣದೇನೋ ಕೆಲಸಕ್ಕೆ ಹೋಗಬೇಕಿತ್ತು. ಹಾಗಾಗಿ ತನ್ನ ಟೀನೇಜ್ ಮಗನಿಗೆ ಒಂದು ಗಂಟೆ ಮಟ್ಟಿಗೆ ಶಾಪ್ ನೋಡ್ಕೋ, ಅಷ್ಟರಲ್ಲಿ ಬಂದುಬಿಡ್ತೀನಿ ಅಂದ. ಮಗ ಸರಿ ಅಂತ ಒಪ್ಕೊಂಡ. ಅವನು ಹೋಗಿ ಒಂದು ಗಂಟೆಯಲ್ಲಿ ವಾಪಸ್ಸು ಬಂದ. ವಾಪಸ್ಸು ಬಂದಾಗ ಅವನ ಅಂಗಡಿ ಎದುರಿಗೆ ಒಬ್ಬ ದೀಪದ ಕಂಬನ ಅಪ್ಪಿಕೊಂಡು ನಿಂತಿದ್ದ. ಕಣ್ಣು ಗುಡ್ಡೆಗಳು ತಿರುಗುತ್ತಿದ್ವು, ವಿಚಿತ್ರವಾಗಿ ಆಡ್ತಿದ್ದ. ಇವನು ನೋಡ್ದ, ಆ ವ್ಯಕ್ತಿ ಅಂಗಡಿ ಒಳಬರೋಕೆ ನೋಡ್ತಿದ್ದಾನೋ ಅಥವಾ ಹೊರ ಹೋಗೋಕೆ ನೋಡ್ತಿದ್ದಾನೋ ಗೊತ್ತಾಗಲಿಲ್ಲ. ಅವನನ್ನು ನೋಡಿ ಒಳಗೆ ಹೋಗಿ ತನ್ನ ಮಗನ ಕೇಳ್ದ, ಆ ಕಂಬನ ಅಪ್ಪಿಕೊಂಡಿರೋ ವ್ಯಕ್ತಿ ಯಾರು? ನಮ್ಮ ಗ್ರಾಹಕನ? ಮಗ, ಹೌದು ನಮ್ಮ ಗ್ರಾಹಕ ಅಂದ. ಏನು ಕೊಟ್ಟೆ ಅವನಿಗೆ ಅಂದ. ಓ, ಅವನಿಗೆ ವಿಪರೀತ ಕೆಮ್ಮಿತ್ತು, ಒಂದು ಬಾಕ್ಸ್ ಭೇದಿ ಔಷಧಿ ಕೊಟ್ಟು ಅಷ್ಟನ್ನು ಇಲ್ಲೇ ತಗೊಳ್ಳೋಕೆ ಹೇಳಿದೆ ಅಂದ. ಏನು, ಕೆಮ್ಮಿಗೆ ಭೇದಿ ಔಷಧಿ ಕೊಟ್ಟಿಯ? ಯಾಕೆ? ಅಯ್ಯೋ ಅಪ್ಪ, ಅಲ್ಲಿ ನೋಡಿ, ಈಗ ಅವನಿಗೆ ಕೆಮ್ಮೋಕ್ಕಾಗತ್ತಾ? ಬೇಕಾದಷ್ಟು ಪರಿಹಾರಗಳಿವೆ, ಆದರೆ ಅದು ನಿಜಕ್ಕೂ ಪರಿಹಾರನ ಅನ್ನೋದು ಪ್ರಶ್ನೆ. ನೀವು ಒಂದು ಜಾಗದಲ್ಲಿ ಶಾಂತಿಯಿಂದ ಕೂರೋಕ್ಕಾಗದೇ ಇರೋದ್ರಿಂದ ಯಾರೋ ಹೇಳಿದ್ರು ಈ ಕ್ಷಣದಲ್ಲಿರಿ, ಗತಕಾಲದ ಬಗ್ಗೆ ಭವಿಷ್ಯದ ಬಗ್ಗೆ ಯೋಚಿಸಬೇಡಿ ಅಂತ.
ಈಗ ಹೇಳಿ, ಹಳೆಯದನ್ನು ನೆನಪು ಮಾಡಿಕೊಳ್ಳೋಕೆ ಆಗದಿದ್ರೆ, ಭವಿಷ್ಯನ ಕಾಣೋಕೆ ಆಗದಿದ್ರೆ, ನಿಮ್ಮನ್ನು ನೀವು ಮನುಷ್ಯರು ಅಂತ ಕರ್ಕೊಳ್ಳೋಕ್ಕಾಗುತ್ತಾ? ನೀವೊಂದು ಪರಿಪೂರ್ಣ ಮನುಷ್ಯರಾಗ್ತೀರಾ? ವಿಕಸನದ ಶ್ರೇಣಿಯಲ್ಲಿ ಹಿಂದೆ ಹೋಗೋಕ್ಕೆ ನೋಡ್ತಿದ್ದೀರಿ. ಯಾಕಂದರೆ ನಿಮಗೆ ನಿಮ್ಮದೇ ಬುದ್ಧಿಶಕ್ತಿನ ನಿರ್ವಹಿಸೋದು ಗೊತ್ತಿಲ್ಲ. ಮನುಷ್ಯನ ದೊಡ್ಡ ಸಮಸ್ಯೆ ಇದು. ಅವರ ಸಮಸ್ಯೆ ಇಷ್ಟೇ, ನೀವು ಅದನ್ನು ಸಾವಿರಾರು ಹೆಸರಿಂದ ಕರಿಬೋದು, ಆದರೆ ಏಕಮಾತ್ರ ಸಮಸ್ಯೆ ಅಂದರೆ ನಿಮಗೆ ನಿಮ್ಮ ಬುದ್ಧಿಶಕ್ತಿನ ನಿರ್ವಹಿಸೋದು ಗೊತ್ತಿಲ್ಲ ಅಲ್ವಾ? ಮಿದುಳಿನ ಅರ್ಧ ಭಾಗನ ತೆಗೆದ್ರೆ ನೀವು ಶಾಂತಿಯಿಂದ ಇರ್ತೀರಿ, ಹೌದಾ ಅಲ್ವಾ? ಆದರೆ ಅದೊಂದು ಪರಿಹಾರನ? ಅದು ಪರಿಹಾರನ ಅರ್ಧ ಮೆದುಳನ್ನು ತೆಗೆಯೋದು? ಹಿಂದಿನದ್ದನ್ನು ನೋಡೋ ಮತ್ತು ಭವಿಷ್ಯವನ್ನು ಕಾಣೋ ನಿಮ್ಮ ಸಾಮರ್ಥ್ಯನ ತೆಗೆದುಹಾಕಿದರೆ ಬಹುಶಃ ಶಾಂತಿಯಿಂದಿರ್ತೀರಿ. ಆದರೆ ಯಾವ ಉದ್ದೇಶಕ್ಕೆ? ನನಗೆ ಗೊತ್ತು, ಸಾಕಷ್ಟು ಜನರು ಇವತ್ತು ಮಾತಾಡ್ತಿದ್ದಾರೆ ಶಾಂತಿಯಿಂದಿರೋದು ಅಥವಾ ಮನಃಶಾಂತಿ ಜೀವನದ ಪರಮೋಚ್ಚ ಗುರಿ ಅಂತ. ಆಧ್ಯಾತ್ಮಿಕ ಗುರುಗಳು ಮತ್ತು ನಾಯಕರು ಕೂಡ ಮನಃಶಾಂತಿ ಪರಮ ಗುರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಬುದ್ಧಿಶಕ್ತಿಯಿಂದ ಹೇಳಿ, ಶಾಂತಿ ಇಲ್ಲದಿದ್ದರೆ ನಿಮ್ಮ ಊಟನ ಎಂಜಾಯ್ ಮಾಡೋಕ್ಕಾಗುತ್ತಾ? ಸಂತೋಷವಾಗಿಲ್ಲದಿದ್ರು ಕೊನೆ ಪಕ್ಷ ಶಾಂತಿಯಾದರೂ ಇರಬೇಕು ಅಲ್ವಾ? ಡ್ರೈವ್ ಮಾಡೋದನ್ನು ಎಂಜಾಯ್ ಮಾಡೋಕೆ ಆಗುತ್ತಾ ಶಾಂತಿ ಇಲ್ಲದಿದ್ದರೆ? ಸುತ್ತಲಿನ ಜನರನ್ನು ಎಂಜಾಯ್ ಮಾಡೋಕ್ಕಾಗುತ್ತಾ? ಮಾಡೋ ಕೆಲಸನ ಎಂಜಾಯ್ ಮಾಡೋಕ್ಕಾಗುತ್ತಾ ಶಾಂತಿ ಇಲ್ಲ ಅಂದರೆ? ಸಂತೋಷದಲ್ಲಿ ಭಾವೋತ್ಕರ್ಷದಲ್ಲಿ ಇರೋಕ್ಕಾಗದಿದ್ರೂ ಕೊನೆ ಪಕ್ಷ ಶಾಂತಿಯಿಂದ ಇರಬೇಕು ಅಲ್ವಾ? ನಾನು ಕೇಳ್ತಿರೋದು, ಇದು ಮೂಲಭೂತ ಅವಶ್ಯಕತೆನಾ ಅಥವಾ ಜೀವನದ ಪರಮೋಚ್ಚ ಗುರಿನಾ? ಇದು ಮೂಲಭೂತ ಅಗತ್ಯ. ಆದರೆ ಜನರು ಈಗ ಅದನ್ನು ಸ್ವರ್ಗಕ್ಕೆ ದೂಡಿ ಶಾಂತಿ ಜೀವನದ ಪರಮ ಗುರಿ ಅಂತಿದ್ದಾರೆ. ಅಂಥವರು ಕೇವಲ ಚಿರಶಾಂತಿಯನ್ನು ಪಡೀತಾರೆ. ಯಾವುದರಿಂದ ವಂಚಿತರಾಗಿರ್ತೀರೋ ಅದು ಸ್ವರ್ಗ ಸಮಾನವಾಗಿ ಕಾಣುತ್ತೆ. ಇವತ್ತು ಶಾಂತಿ ಅಂದರೆ ಜನರು ದಿವ್ಯ ಶಾಂತಿ ಅಂತಾರೆ, ಪ್ರೇಮ ಅಂದರೆ ದಿವ್ಯ ಪ್ರೇಮ ಅಂತಾರೆ, ಆನಂದ ಅಂದರೆ ದಿವ್ಯಾನಂದ ಅಂತ ಹೇಳ್ತಾರೆ. ಮನುಷ್ಯ ಇವೆಲ್ಲಕ್ಕೂ ಸಮರ್ಥನಾಗಿದ್ದಾನೆ ಅಲ್ವಾ? ಶಾಂತಿಯಿಂದಿರೋಕೆ, ಸಂತೋಷಭರಿತ, ಪ್ರೇಮಭರಿತ, ಆನಂದಭರಿತರಾಗಿರೋಕೆ, ಇವೆಲ್ಲ ಮನುಷ್ಯ ಗುಣಗಳು, ಹೌದಾ ಅಲ್ವಾ? ನೀವು ಇಚ್ಛಿಸಿದರೆ ಶಾಂತಿ ಪ್ರೇಮ ಆನಂದದಿಂದ ತುಂಬಿರಬಹುದು, ಆದರೆ ಇವನ್ನೆಲ್ಲ ಸ್ವರ್ಗಕ್ಕೆ ರಫ್ತು ಮಾಡಲಾಗಿದೆ. ಈಗ ಇಂತಹ ಬೋಧನೆಗಳಿಂದ ಈ ಸರಳ ಅಂಶಗಳು ಸಂಕೀರ್ಣವಾಗಿವೆ. ಈಗ ಈ ಬೋಧನೆಗಳು ಎಲ್ಲಿಂದ ಬರುತ್ತವೆ ಅನ್ನೋದು ಮುಖ್ಯ ಅಲ್ಲ. ನನ್ನಿಂದ ಬರಲಿ ಅಥವಾ ಬೇರೆಯವರಿಂದ ಬರಲಿ, ಅದನ್ನು ಪಕ್ಕಕ್ಕಿಡಿ. ನಿಮ್ಮ ಬುದ್ಧಿಶಕ್ತಿನ ಬಳಸಿ. ನೀವು ನನ್ನ ಬುದ್ಧಿಶಕ್ತಿನ ಬಳಸೋಕ್ಕಾಗೋಲ್ಲ ಸರಿನಾ? ನನ್ನ ವಿವೇಕನ ಬಳಸಬಹುದು ಬಹುಶಃ, ಆದರೆ ನನ್ನ ಬುದ್ಧಿಶಕ್ತಿನಲ್ಲ. ನಿಮ್ಮ ಬುದ್ಧಿಶಕ್ತಿ ಮಾತ್ರ ಬಳಸಬಹುದು. ನಿಮ್ಮ ಬುದ್ಧಿಶಕ್ತಿಯೊಂದಿಗೆ ಪ್ರಯೋಗ ಮಾಡಿ, ಅದು ಕೆಲಸ ಮಾಡಿದರೆ ಇಟ್ಕೊಳ್ಳೋಣ, ಕೆಲಸ ಮಾಡಲಿಲ್ಲ ಅಂದರೆ ಬಿಟ್ಟುಬಿಡಿ. ಹೆಚ್ಚಿಗೆ ಒಂದು ದಿನಾನೂ ಮುಂದುವರಿಸೋದು ಬೇಡ. ಆದರೆ ನೀವು ಮೊದಲು ನಿರ್ಧರಿಸಬೇಕು, ನೀವು ಹುಡುಕುತ್ತಿರೋದು ಸಮಾಧಾನನ ಅಥವಾ ಪರಿಹಾರಗಳನ್ನ ಅಂತ. ಸಮಾಧಾನ ಬಯಸ್ತಿದ್ರೆ ಏನನ್ನೋ ನಂಬಿ, ಅದು ಕೆಲಸ ಮಾಡತ್ತೆ ಸರಿನಾ? ಜೀವನದ ಮೂಲ ಈ ಲೈಟ್ ಬಲ್ಬ್ನಲ್ಲಿದೆ ಅಂತ ನಂಬಿಕೊಳ್ಳಿ. ಪ್ರತಿದಿನ ಹೀಗೆ ಮಾಡಿ, ಅದು ಕೆಲಸ ಮಾಡುತ್ತೆ. ನೀವು ಮಾಡ್ತಿರೋದು ಅಗ್ಗದ ಮನೋರೋಗ ಚಿಕಿತ್ಸೆ, ಹೌದು. ನೀವು ನಿಮ್ಮ ಮಾನಸಿಕ ಆಯಾಮವನ್ನು ಹೊರಗಿರೋ ಯಾವುದೋ ಆಸರೆಯಿಂದ ನಿಭಾಯಿಸ್ತಿದ್ದೀರಿ, ಪರವಾಗಿಲ್ಲ, ಅದು ತಪ್ಪು ಅಂತಿಲ್ಲ, ಅದು ಬೇಕು ಅಂದರೆ ಮಾಡಬಹುದು. ಆದರೆ ಅದು ನಿಮ್ಮ ಅಗತ್ಯ ಆಗಿಲ್ಲದೇ ಇದ್ದರೆ, ಜೀವನಕ್ಕೆ ಒಂದು ಪರಮೋಚ್ಚ ಪರಿಹಾರ ಹುಡುಕುತ್ತಿದ್ರೆ ಆಗ ಬೇರೆ ಏನೂ ಬೇಕು? ಅದು ಈ ರೀತಿಯ ಪ್ರಸಿದ್ಧ ಬೋಧನೆಗಳಿಂದ ಬರಲ್ಲ. ನಿಮಗೊಂದು ಪ್ರಚಂಡವಾದ ಬಲ ಬೇಕು ಜೀವನದ ಒಂದು ಆಯಾಮದಿಂದ ಇನ್ನೊಂದಕ್ಕೆ ಸಾಗೋಕೆ. ಅಂತಹ ಅಗತ್ಯ ಬಂದಾಗ, ಅಂತಹ ಹಾತೊರೆತ ಬಂದಾಗ ಆಗ ಆಧ್ಯಾತ್ಮಿಕತೆಯನ್ನು ಹುಡುಕಬೇಕು. ಇಲ್ದಿದ್ರೆ ಸುಮ್ಮನೆ ಏನಾದರೂ ಮಾಡಿ, ಹೋಗಿ ಪರ್ವತ ಹತ್ತಿ, ಅದು ಕೆಲಸ ಮಾಡುತ್ತೆ. ಆತ್ಮವಿಶ್ವಾಸ ಬೆಳೆಸ್ಕೊಳ್ತೀರಿ, ಹೌದು. ಪರ್ವತ ಹತ್ತಿ,
ಸಮುದ್ರದಲ್ಲಿ ಈಜಿ, ಇವೆಲ್ಲ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಅಥವಾ ಏನನ್ನೋ ನಂಬಿ. ಆದರೆ ಯಾವುದಕ್ಕಾಗಿ? ನಿಮ್ಮ ಅಗತ್ಯ ಏನು ಅನ್ನೋದನ್ನು ನೀವೇ ಕಂಡುಕೋಬೇಕು. ಪರಮೋಚ್ಚವಾದ್ದರೆಡೆಗೆ ನಿಮಗೆ ಹಾತೊರೆತಾ ಇದೆಯಾ, ಅಥವಾ ಕೇವಲ ನಿಮ್ಮ ಮಾನಸಿಕ ಡ್ರಾಮಾಗಳನ್ನು ನಿರ್ವಹಿಸೋಕೆ ನೋಡ್ತಿದ್ದೀರಾ? ಮೊಟ್ಟ ಮೊದಲು ಅದನ್ನು ಕಂಡುಕೊಳ್ಬೇಕು. ಆದರೆ ನಿಮ್ಮ ಮಾನಸಿಕ ಡ್ರಾಮಾಗಳನ್ನು ನಿಮ್ಮ ಒಳಗಿನಿಂದ ಮಾತ್ರ ನಿರ್ವಹಿಸಬಹುದು. ಹೊರಗಿನಿಂದ ಸಹಾಯ ಪಡೀತಿದ್ದೀರಿ ಅಂತ ಅಂದುಕೋಬಹುದು, ಆದರೆ ನಿಮ್ಮ ಒಳಗಿನಿಂದ ಮಾತ್ರ ನಿರ್ವಹಿಸೋಕೆ ಸಾಧ್ಯ. ಯಾಕಂದರೆ ಇದು ನೀವು ನಿರ್ಮಿಸೋ ಭೂತ, ಅದನ್ನು ಹೊರಗಿನಿಂದ ಕೊಲ್ಲೋಕೆ ಸಾಧ್ಯ ಇಲ್ಲ. ಎಲ್ಲ ಬೋಧನೆಗಳನ್ನು ಬಿಟ್ಟುಬಿಡಿ, ನೀವು ಸರಿಯಾಗ್ತೀರಿ.